ನೋಡಿ, ಅಗತ್ಯ ಸೇವೆಗಳಿಗೋಸ್ಕರ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಜನರ ಓಡಾಟ ಬಹಳ ಜಾಸ್ತಿನೇ ಆಗ್ತಿದೆ. ನನಗನ್ಸುತ್ತೆ ಇನ್ನೊಂದು 4-5 ದಿನ ಇದೇ ತರ ನೋಡ್ಬಿಟ್ಟು ಮುಖ್ಯಮಂತ್ರಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ. ಒಂದು 10 ದಿನನಾದ್ರೂ ಕೂಡ ಕಂಪ್ಲೀಟ್ ಲಾಕ್ಡೌನ್ ಮಾಡಲಿಲ್ಲ ಅಂತಂದ್ರೆ ನಮಗೆ ಈ ಚೈನ್ ಏನಿದೆ ಇದನ್ನ ಬ್ರೇಕ್ ಮಾಡೋದು ಕಷ್ಟವಾಗುತ್ತೆ. ಇದು ನನ್ನ ವೈಯಕ್ತಿಕ ಭಾವನೆ. ಸರ್, ಇನ್ನು ಹಳ್ಳಿಗಳ ಕಡೆ ಇದು ಮನೆಗಳಿಗೆ ಸೀಲ್ ಡೌನ್ ಮಾಡೋದು ಆರೋಗ್ಯ ಅಧಿಕಾರಿಗಳಾಗಲಿ ಯಾರು ಸಮಸ್ಯೆ ಇಲ್ಲ. ಇವತ್ತು ನಮ್ಮಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಕಾಲ್ ಸೆಂಟರ್ನ ವಾರ್ ರೂಮ್ಗಳನ್ನ ತಾಲೂಕು ಹಂತದಲ್ಲಿ ಮಾಡಿಬಿಟ್ಟು ಯಾರ್ಯಾರು ಹೋಮ್ ಐಸೋಲೇಷನ್ ಅಂತ ಬಿಟ್ಟಿದ್ದೀರಿ, ಪ್ರತಿನಿತ್ಯನೂ ಕೂಡ ಅವ್ರಿಗೊಂದು ಕಾಲ್ ಹೋಗಬೇಕು, ಅವ್ರ ಮನೆಯಲ್ಲೇ ಇರಬೇಕು ಅಂತೇಳಿ ಜಾಗೃತಿಯನ್ನು ಕೂಡ ಮೂಡಿಸ್ತಾ ಇದ್ದೀವಿ. ಅವ್ರಿಗೆ ಏನಾದ್ರು ತುರ್ತಾಗಿ ಏನಾದ್ರೂ ಕೂಡ ಅಗತ್ಯ ವೈದ್ಯಕೀಯ ಸೇವೆ ಅಗತ್ಯ ಇತ್ತು ಅಂತಂದ್ರೆ ಅವ್ರನ್ನ ತಂದು ಏನು ಹಾಸ್ಪಿಟಲ್ಗೆ ತರೋದಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ವೈದ್ಯರು ಇವಾಗ ಎಲ್ಲ ಕಡೆ ಕೊರತೆ ಇರುವಂತದ್ದು ಏನು ಅಂತಂದ್ರೆ ಆಕ್ಸಿಜನ್ ಮತ್ತು ಇದು ಏನು ಬೆಡ್ಗಳ ಕೊರತೆ ಆಗ್ತಿತ್ತು. ಬೆಡ್ಗಳ ವ್ಯವಸ್ಥೆ ಮಾಡೋದು ಅದಕ್ಕೆ ಆಕ್ಸಿಜನ್ ಬೇಕು. ಈಗ ಆಕ್ಸಿಜನೇಟೆಡ್ ಬೆಡ್ಗಳು ನಮ್ಮ ಕೊಡಗಲ್ಲಂತೂ ಕೊರತೆ ಇಲ್ಲ, ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ. ವೈದ್ಯರುಗಳನ್ನ ಅಥವಾ ಏನಾದರೂ ದಾದಿಯರು ಇರ್ಬೋದು ಯಾರನ್ನೇ ಆಗಲಿ ನಮಗೆ ನರ್ಸ್ಗಳನ್ನು ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಕೂಡ ಸರ್ಕಾರ ಇವತ್ತು ಅನುಮತಿಯನ್ನು ಕೊಟ್ಟಿದೆ. ನಮ್ಮ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿಗಳಿಗೂ ಕೂಡ ಸೂಚಿಸಿದ್ದಾರೆ. ಆಕ್ಸಿಜನೇಟೆಡ್ ಬೆಡ್ಗಳಿರ್ಬೋದು ಅಥವಾ ಆಕ್ಸಿಜನ್ ಸಪ್ಲೈ ಇರ್ಬೋದು ಯಾವುದಕ್ಕೂ ಕೂಡ ಕೊರತೆ ಆಗದ ಹಾಗೆ ಇತ್ತಿನಲ್ಲಿ ನಮ್ಮ ಉಸ್ತುವಾರಿ ಸಚಿವರಾಗಿರುವಂಥ ಸೋಮಣ್ಣ ಅವರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕಳೆದ ವರ್ಷವೇ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆ ಎದುರುಗಡೆ 13,000 ಲೀಟ್ರದ್ದು ಆಕ್ಸಿಜನ್ ಟ್ಯಾಂಕನ್ನು ಕೂಡ ಇರೆಕ್ಟ್ ಮಾಡಿದ್ದೀವಿ. ಅದಕ್ಕೆ ಮೈಸೂರಿನ ಚಾಮುಂಡೇಶ್ವರಿ ಏಜೆನ್ಸಿಯಿಂದ ಅಬಾಧಿತವಾಗಿ ಆಕ್ಸಿಜನ್ನು ನಮಗೆ ಎಷ್ಟು ಅಗತ್ಯ ಇದೆ ಅಷ್ಟು ಬರೋದಕ್ಕೂ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಮೈಸೂರಿನಲ್ಲಿ ಆಕ್ಸಿಜನ್ದು ಇನ್ಚಾರ್ಜ್ ನಾನೇ ಇರ್ತೀನಿ. ಕೊಡಗಿಗೆ ಯಾವುದೇ ತೊಂದರೆ ಆಗದಾಗ ಅದನ್ನು ನಾನು ಕೂಡ ಖುದ್ದಾಗಿ ನೋಡ್ಕೊಳ್ತೀನಿ. ಇವತ್ತು ವಿರಾಜಪೇಟೆ, ಮಡಿಕೇರಿ ಮತ್ತು ಸೋಮರಪೇಟೆ 3 ತಾಲೂಕುಗಳಿಗೂ ಕೂಡ ಸೋಮಣ್ಣ ಸಾಹೇಬರು ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇವಾಗ ಮಡಿಕೇರಿ ಅಂದರೆ ವಿರಾಜಪೇಟೆಗೆ ಬಂದಿದ್ದೀವಿ. ವಿರಾಜಪೇಟೆಯಲ್ಲಿ ಈಗ 50 ಬೆಡ್ಗಳಿದೆ, 50ರಲ್ಲಿ 41 ಫಿಲ್ ಆಗಿದೆ. ಇನ್ನೂ ಕೂಡ ಒಂದು 100 ಬೆಡ್ನ ಇಲ್ಲಿ ಇನ್ಕ್ರೀಸ್ ಮಾಡಬೇಕು, 105 ಬೆಡ್ ಆದರೂ ಇಲ್ಲಿರಬೇಕು ಅಂತ. ಹಾಗೆ ಪೊನ್ನಂಪೇಟೆಯಲ್ಲಿ ಇರಬೇಕು, ಗೋಣಿಕೊಪ್ಪದಲ್ಲಿ ಇರಬೇಕು, ಹಾಗೆ ಕುಶಾಲನಗರದಲ್ಲೂ ಇರಬೇಕು ಅಂತ ಹೇಳ್ಬಿಟ್ಟು ಯೋಚನೆಯನ್ನು ಮಾಡಿದ್ದೀವಿ. ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ 230 ಬೆಡ್ ಇದೆ, ಅದಕ್ಕೆ ಈಗ ಇನ್ಕ್ರೀಸ್ ಮಾಡಿ ಅಲ್ಲಿ ಏನು ಮೆಡಿಕಲ್ ಕಾಲೇಜ್ ಇದೆ ಅಲ್ಲೊಂದು 105 ಬೆಡ್ಡನ್ನು ಕೂಡ ಹೆಚ್ಚು ಮಾಡಬೇಕು ಅಂತೇಳಿ ಇವತ್ತಿಂದ ಪ್ರಯತ್ನ ಸಾಗ್ತಾ ಇದೆ. ನಮ್ಮ ಹತ್ರ ಯಾವುದೇ ಸಂದರ್ಭದಲ್ಲಿ ಬಂದಾದರೂ ಕೂಡ ಒಂದೊಂದು ತಾಲೂಕಲ್ಲಿ 100 ಬೆಡ್ಡಷ್ಟು ನಮಗೆ ಖಾಲಿ ಇರಬೇಕದು, ತುರ್ತಾಗಿ ಯಾವುದೇ ಪರಿಸ್ಥಿತಿ ನಿರ್ಮಾಣ